ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಆಯುಷ್ ಕೆ ಸೆಟ್ ನೆಟ್ ಆನ್ಲೈನ್ ಕ್ಲಾಸಸ್. ಇವತ್ತಿನ ತರಗತಿಯಲ್ಲಿ ಸಾಮಾನ್ಯನಿಗೆ ಸಾಹಿತ್ಯ ಚರಿತ್ರೆ, ಹೂಕಾ ಜಯದೇವ್ ಅವರು ಸಂಪಾದನೆ ಮಾಡಿರುವ ಶಾಸನ ಮತ್ತು ಗದ್ಯ. ಈ ಕೃತಿಯಲ್ಲಿನ ಶೈವ ಮತ್ತು ಜೈನ ಶಾಸನಗಳಲ್ಲಿ ಬರುವ ಆರಂಭಿಕ ಪ್ರಾರ್ಥನಾ ಶ್ಲೋಕಗಳ ಬಗ್ಗೆ ಅಧ್ಯಯನ ಮಾಡೋಣ. ಶೈವ ಮತ್ತು ಜೈನ ಶಾಸನಗಳ ಆರಂಭಿಕ ಶ್ಲೋಕಗಳು, ಪ್ರಾರ್ಥನಾ ಶ್ಲೋಕಗಳ ಬಗ್ಗೆ ಅಧ್ಯಯನ ಮಾಡೋಣ. ಪ್ರಾರ್ಥನಾ ಶ್ಲೋಕ. ಶೈವ ಶಾಸನಗಳ ಆರಂಭದಲ್ಲಿ ಬಹುವಾಗಿ ಕಾಣಿಸಿಕೊಳ್ಳುವ ಮಂಗಳ ಶ್ಲೋಕ ಈ ರೀತಿಯಾಗಿದೆ. ನಮಸ್ತುಂಗ ಶಿರಶ್ಚುಂಬಿ ಚಂದ್ರಚಾಮರ ಚಾರವೇ ತ್ರೈಲೋಕ್ಯ ನಗರಾರಂಭ ಮೂಲಸ್ತಂಭಾಯ ಶಂಭವೇ. ಇದರ ಅರ್ಥ ಹೀಗಿದೆ: ಯಾರ ಶಿರಸ್ಸಿನಲ್ಲಿ ಚಂದ್ರನು ಮನೋಹರವಾದ ಚಾಮರದಂತಿದ್ದಾನೋ, ಯಾರು ಮೂರು ಲೋಕಗಳಿಗೂ ಆಧಾರ ಸ್ತಂಭದಂತಿದ್ದಾನೋ ಆ ಶಂಭುವಿಗೆ ನಮಸ್ಕಾರ. ಇದು 7ನೇ ಶತಮಾನದ ಸಂಸ್ಕೃತ ಕವಿ ಬಾಣಭಟ್ಟ ಹರ್ಷಚರಿತದ ಕೃತಿ. ಯಾವುದು? ಹರ್ಷಚರಿತ. ಬಾಣಭಟ್ಟನ ಹರ್ಷಚರಿತ್ರದ ಮಂಗಳ ಶ್ಲೋಕವಾಗಿದೆ. ಈ ಮೇಲಿನ ಶ್ಲೋಕ ಶೈವ ಧರ್ಮದ ಸಂಸ್ಕೃತ ಕವಿ ಬಾಣಭಟ್ಟನ ಹರ್ಷಚರಿತ್ರದ ಮಂಗಳ ಶ್ಲೋಕವಾಗಿದೆ. ಈ ಶ್ಲೋಕ ನಮ್ಮ ಶಾಸನ ಕವಿಗಳ ಮನಸ್ಸನ್ನು ಬಹುವಾಗಿ ಆಕರ್ಷಿಸಿದ್ದು ಶಾಸನಗಳ ಮಂಗಳ ಶ್ಲೋಕವಾದ ಈ ಪದ್ಯ ಬರುವಷ್ಟು ಪ್ರಾಯಶಃ ಇನ್ಯಾವ ಶ್ಲೋಕವೂ ಬರುವುದಿಲ್ಲ ಎಂದು ಹೇಳಲಾಗಿದೆ. ಇದು ಬಹುಶಃ 9ನೇ ಶತಮಾನದ ಶಾಸನಗಳಲ್ಲಿ, ಕ್ರಿಸ್ತಶಕ 9ನೇ ಶತಮಾನದ ಶಾಸನಗಳಲ್ಲಿ ಮೊದಲು ಕಾಣಿಸಿಕೊಳ್ಳುತ್ತದೆ. ಇದನ್ನು ಅನುಸರಿಸಿ ಅನೇಕ ಶಿವಪರವಾದ ಶ್ಲೋಕಗಳು ಹುಟ್ಟಿಕೊಂಡಿವೆ. ಅವು ಈ ಶ್ಲೋಕದ ಜನಪ್ರಿಯತೆಗೆ ಸಾಕ್ಷಿಯಾಗಿವೆ. ಯಾವ ಶ್ಲೋಕ? ನಮಸ್ತುಂಗ ಶಿರಶ್ಚುಂಬಿ ಚಂದ್ರಚಾಮರವೇ. ಈ ಶ್ಲೋಕ ಇನ್ನು ಮುಂದೆ ಅನೇಕ ಶೈವ ಶ್ಲೋಕಗಳಿಗೆ ಆಧಾರವಾಗಿದೆ ಎಂದು ಹೇಳಲಾಗಿದೆ. ಇನ್ನು ಜೈನ ಶಾಸನಗಳು ಸಾಮಾನ್ಯವಾಗಿ ಜಿನಸ್ತುತಿಯಿಂದ ಆರಂಭವಾಗುತ್ತವೆ. ಪ್ರಾಚೀನ ಜೈನ ಶಾಸನಗಳಲ್ಲಿ ಭದ್ರಮಸ್ತು ಜಿನಶಾಸನಯ ಎಂದು ಮಾತ್ರ ಇರುತ್ತದೆ. ಪ್ರಾಚೀನ ಜೈನ ಶಾಸನಗಳಲ್ಲಿ ಅವುಗಳಲ್ಲಿ ಪ್ರಾರ್ಥನಾ ಶ್ಲೋಕ ಅಂದರೆ ಆರಂಭದಲ್ಲಿ ಶಾಸನದ ಆರಂಭದಲ್ಲಿ ಭದ್ರಮಸ್ತು ಜಿನಶಾಸನಾಯ ಎಂದು ಆರಂಭ ಆಗುತ್ತದೆ. ಯಾವುದೇ ಜೈನ ಶಾಸನ ಇರಲಿ. 10 ಮತ್ತು 11ನೇ ಶತಮಾನದ ಜೈನ ಶಾಸನಗಳಲ್ಲಿ 10 ಮತ್ತು 11ನೇ ಶತಮಾನದ ಪೂರ್ವದಲ್ಲಿ ಭದ್ರಮಸ್ತು ಜಿನಶಾಸನ ಎಂದು ಆರಂಭ ಆಗುತ್ತದೆ. 10 ಮತ್ತು 10ನೇ ಶತಮಾನದ ನಂತರದ ಜೈನ ಶಾಸನಗಳಲ್ಲಿ ಕಡ್ಡಾಯವಾಗಿ ಈ ಕೆಳಗಿನ ಶ್ಲೋಕ ಕಂಡುಬರುತ್ತಿತ್ತು. ಆ ಶ್ಲೋಕ: ಶ್ರೀಮತ್ಮರ್ ಗಂಭೀರ ಸ್ವಾದ್ಯಾದ ಮೋಘ ಲಾಂಛನಂ ಜಿಯಾತ್ ತ್ರೈಲೋಕ್ಯನಾಥಸ್ಯ ಶಾಸನಂ ಜಿನಶಾಸನಂ. ಇದರ ಅರ್ಥ ಹೀಗಿದೆ: 3 ಲೋಕಗಳಿಗೆ ಒಡೆಯನು, ಪರಮ ಗಂಭೀರನು, ಅಮೋಘವಾದ ಸ್ವಾದಾದ್ಯವನ್ನೇ ಲಾಂಛನವಾಗಿ ಉಳ್ಳ ಜಿನಶಾಸನಕ್ಕೆ ಜಯವಾಗಲಿ. ಇದು ಮೇಲೆ ಹೇಳಿರುವ ವೈಷ್ಣವ ಮತ್ತು ಶೈವ ಪರವಾದ ಶ್ಲೋಕಗಳ ಪ್ರಸಿದ್ಧವಾದ ಶ್ಲೋಕವಾಗಿದ್ದು ಕ್ರಿಸ್ತಶಕ 7ನೇ ಶತಮಾನದಲ್ಲಿ ಈ ಜಿನಶಾಸನ ಕ್ರಿಸ್ತಶಕ 7ನೇ ಶತಮಾನದಲ್ಲಿ ಕಂಡುಬರುತ್ತದೆ. 7ನೇ ಶತಮಾನದ ಉತ್ತರಾರ್ಧದಲ್ಲಿದ್ದು ಅಕಳಂಕನ ಪ್ರಮಾಣ ಸಂಗ್ರಹದ ಮಂಗಳ ಶ್ಲೋಕ. ಇದನ್ನು ರಚಿಸಿದವರು ಅಕಳಂಕ.